ದಕ್ಷ ದೇವ, ಈ ಪ್ರಸಾದವನ್ನು ಸ್ವೀಕರಿಸು. ಸ್ತಬ್ಧನಾಗು ಚತುರ್ಮುಖ. ಕಿರಿಯರಿಂದ ಹಿರಿಯರಿಗೆ ಬನ್ನಡೆಯೇ. ವಿವೇಕಿಸು ದಕ್ಷ ಬ್ರಹ್ಮ. ಕಿರಿದಾದ ಒಟ್ಟು ಬೀಜವು ವಿಶಾಲವಾದ ಮರವನ್ನು ಹೊಂದುವಂತೆ ದ್ವಿಜಕ್ಕೆ ಕೊಂದಿಲ್ಲ ದಕ್ಷ ಬ್ರಹ್ಮ. ಜ್ವಾಲ ಬ್ರಹ್ಮ, ನಾನು ಬರುತ್ತೇನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ? ಹೇಳಿದನು ನಿಮ್ಮ ಮಾತನ್ನು ಈ ದೇವತೆಗಳ ಸಮ್ಮೇಳನದಲ್ಲಿ. ಆದರೂ ಕಾರ್ಯವೂ ಮಿಂಚಿತು. ಏನು? ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳಿಗೆ ಅವಹೇಳನವೇ? ಸಂಶಯವೇನು ದಕ್ಷ ಬ್ರಹ್ಮ? ಸಂಶಯಕ್ಕೆ ಕಾರಣವಿಲ್ಲ. ಏನು? ಶಾಂತನಾಗು ದಕ್ಷ ಬ್ರಹ್ಮ, ಶಾಂತನಾಗು. ಶಾಂತಿಯೇ ನೆಲೆಸಿರುವ ಪರಶಿವನ ಮುಂಗಡೆಯಲ್ಲಿ ದಿಟ್ಟತನವೇಕೆ? ಪರಮೇಷ್ಠಿಯೇ, ನೆರೆದ ಸುರಗಂಧರ್ವರ ಗುಂಪಿನಲ್ಲಿ ನೀನೋರ್ವ ಹಿರಿಯವನೆಂದು ಸುಮ್ಮನಾಗಬೇಕಾಗಿದೆ. ಸಾಗುಮಾಯಿ ಮುಚ್ಚು. ಮುಂದುವರಿಯುವ ದಕ್ಷ ಬ್ರಹ್ಮ. ಮುಂದುವರಿದ ಮಹೇಶನ ಭಯವಿಲ್ಲ ಭೃಗುದೇವ. ನಾನು ಮಹೇಶನ ಭಯಕ್ಕಾಗಿ ಹೇಳುತ್ತಿಲ್ಲ, ನಿನ್ನ ಹಿತಕ್ಕಾಗಿ ಹೇಳುತ್ತಿದ್ದೇನೆ. ಅದನ್ನು ನಾನು ಬಲ್ಲೆ. ಓ ಶಿವ, ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವ ಈ ಬ್ರಹ್ಮನಂತ ಗೊಡ್ಡು ವೈದಿಕರು ಅವರೆಲ್ಲಿಯ ಸಾಂಬ ಶಿವ? ಅಲ್ಲಿ ನೋಡು ದಕ್ಷವೀರ, ಅಕ್ಷಮಾಲಾಧರನು ಬಸಿದಾಂಗ ಭೂಷಿಸಲು ಆದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ಆ ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ. ಭೃಗುದೇವ, ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ಎದ್ದು ನಿಂತು ನಮಸ್ಕರಿಸುತ್ತಿರುವಾಗ ಅವನೇಕೆ ಮೌನವಾಗಿ ಕುಳಿತಿರುವನು? ಅವನೇನು? ದಕ್ಷ ಬ್ರಹ್ಮ ಅದೊಂದು ಹೊಳೆಯಮ್ಮ ಒಂದಿರ ಮೌನ ಭಾವ. ಪಶುದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನು ಅಲ್ಲ, ಅವನು ಹೊರುವ ಸುರವೇಷವನ್ನು ಧರಿಸಿರುವ ಮೂಗುಮಾರಿ. ಮಾರಿಯೆಂದೆನ ಬೇಡ ಮಹಾದೇವನನ್ನು, ಮಾರಿಯಂತೆ ಮುನಿದು ಮಹಾದೇಶ್ವರನನ್ನು ಕಡೆಗಣಿಸಬೇಡ ದಕ್ಷ ಬ್ರಹ್ಮ. ಪರಮೇಷ್ಠಿಯೇ, ನಿನ್ನ ಮುಂಗಡೆಯಲ್ಲಿ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತವಾದಿತು. ಮೃಗಣನು ಕಳುತರ ದೃಢ ವೈರವು, ಮೃಗಣನು ಕಳುತರ ದೃಢ ವೈರವು, ಮೃಡನ ಕಡಿವ ಧುರಧೀರನ, ಮೃಡನ ಕಡಿವ ಧುರಧೀರನ, ಮೃಗಣನು ಕಳುತರ ದೃಢ ವೈರವು, ಮೃಡನನ್ನು ಬಂಧಿಸಿ ಮುದದೊಳ ರಂಗಿಪ ಫಲವ ಮರ್ಜಿಪ ಹೊರದಿಂದ. ಮೃಡನನ್ನು ಬಂಧಿಸಿ ಮುದದೊಳ ರಂಗಿಪ ಫಲವ ಮರ್ಜಿಪ ಹೊರದಿಂದ. ಕಡದಿ ಕೆಳಗಿನ ಮೃಢಾಳಿಸಿರವ, ಕಡದಿ ಕೆಳಗಿನ ಮೃಢಾಳಿಸಿರವ, ಕಡ ಕಡಿಯಲ್ಲಿ ಜಯಿಸುವೆ, ಕಡ ಕಡಿಯಲ್ಲಿ ಜಯಿಸುವೆ. ಸದಾಶಿವಂ ವಿಧಾರಯಂ ಮಧಾಂಗನಂ ಬಿಡುವೆನೆ, ಸದಾಶಿವಂ ವಿಧಾರಯಂ ಮಧಾಂಗನಂ ಬಿಡುವೆನೆ, ಸದಾಶಿವಂ ವಿಧಾರಯಂ ಮಧಾಂಗನಂ ಬಿಡುವೆನೆ. ಮೃಡನಳು ಕಡುತರ ದೊಡ್ಡ ವೈರವು, ಮೃಡನ ಕಡಿವ ದುರಧೀರನು, ಮೃಡನ ಕಡಿವ ದುರಧೀರನು, ಮೃಡನಳು ಕಡುತರ ದೊಡ್ಡ ವೈರವು, ದೊಡ್ಡ ವೈರವು, ದೊಡ್ಡ ವೈರವು. ನಾಗಭೂಷಣ ನಟರಾಜರಲ್ಲಿ ವೈರವೂ ಬೇಡ. ಕ್ಷೀರಸೇನ, ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯರಾಣಿ, ಇದಲ್ಲ ನಿನ್ನ ಕ್ಷೀರಾಬ್ಜ ರಂಗಭೂಮಿ. ಕೇಳಿದೆಯಾ ಭೃಗುದೇವ ಈ ದೇವತೆಗಳ ಮಾತನ್ನು? ದಕ್ಷರಾಜ, ಸದಾಶಿವನು ನಾಗಾಭರಣ ಭೂಷಣನಲ್ಲವೇ? ಆ ಅಲಂಕಾರ, ಆಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಕೋಳಿಗೆ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಪರಶಿವನು ಶೃಂಗಾರಭೂಷಿತನೋ? ದಕ್ಷವೀರ, ಕನಕ ಮಂದಿರನೆಂದು, ಭಕ್ತಾಧೀನನೆಂದು, ಸರ್ವೇಶ್ವರನೆಂದು ಮಗಳಾದ ಸತಿಯನ್ನು
ವಿವಾಹ ಮಾಡಿಕೊಟ್ಟ ಆ ವೈಭವದ ಮಾತನ್ನು ಮರೆತೆಯ ದಕ್ಷ ವೀರ. ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು ಮೃಗುದೇವ. ನಾವು ಕೊಟ್ಟನು ಓರ್ವ ಸ್ಮಶಾನವಾಸಿಗೆ ಹಸುವೆಯನ್ನು ಸಂತೆಗೆ ಮಾರುವ ಒಂದು ಮುದಿಯತ್ತನ್ನು ವಾಹನವಾಗಿ ಮಾಡಿಕೊಂಡಿರುವ ಬಂದ ಪರಶಿವನಿಗೆ ಅಲ್ಲದೆ ಮರುಳಾದ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗಳ ಅಧಿನಾಯಕನಾದ ರುದ್ರನಿಗೆ ದೇವ ಮಗಳಾದ ಸತಿಯನ್ನಾದರೂ ನೋಡಿ ಶಾಂತನಾಗು. ಜಾಲ ಬ್ರಹ್ಮ, ನೀನು ನನ್ನ ಸಹಮಿತ್ರನು ಸುಮ್ಮನಾಗಬೇಕಾಗಿದೆ. ಭೃಗುದೇವ, ದಕ್ಷವೀರ, ಇದೊಂದು ಮಹಾಯಜ್ಞವೆಂದು ಭಾವಿಸಿ ನಾವು ಇಲ್ಲಿಗೆ ಬಂದಿದ್ದರೆ ಅನ್ನವನ್ನು ತಿನ್ನುವುದಕ್ಕೆ ಬದಲೇ ನಾಯಿ ಮುಟ್ಟಿದಂತಾಯಿತು ಯಜ್ಞ ಸಮಾರಂಭ. ನಡೆಯಿರಿ, ನಮ್ಮ ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ. ಜೈ ಭೈರವಿ, ಜೈ ಭೈರವಿ, ಜೈ ಜೈ ಭೈರವಿ. ಪರಮೇಶ್ವರ ಸದಾ ರಾಜ್ಯಸವನಾಗಿ ಮೆರೆಯುತ್ತಿದ್ದ, ಮನ ಬಂದಂತೆ ಮಾತನಾಡಿದ ಮರುಗಳ ಮಾತಿಗೆ ಮುನಿಯಬೇಡ ಮಹಾದೇಶ್ವರ. ಮದಮುಖರ ಮಾತಿಗೆ ಮುರುಗಲೇಕೆ ಜನಾರ್ದನ. ಮದಮುಖರು ಮಹತ್ತರವಾದ ಕಷ್ಟಕ್ಕೆ ಈಡಾಗುವರು ಅವರ ಮುಂದಿನ ಕಾಲಚಕ್ರದ ಗತಿಯಲ್ಲಿ. ದೇವತೆಗಳಾದ ನಿಮಗೆ ಅಭಯವನ್ನಿತ್ತಿರುವೆ, ಸುಖವಾಗಿರಿ.